ನಂತರದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಪಕ್ಷದಿಂದ ಸೇರಿದ್ರು, ದಯವಿಟ್ಟು ಅದನ್ನ ಮೆನ್ಷನ್ ಮಾಡ್ಕೋಬೇಡಿ. ನಮ್ಮ ಸಂಘಟನೆಯ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ದೀಪಕ್ ಕುಮಾರ್ ಅವರು ಮತ್ತು ಇನ್ನೋರ್ವ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ವೆಂಕಟರಾಜ್ ಅವರು. ಸೊ ಒಂದು ಸಂಘಟನೆ ಅಂದಾಗ ಅಲ್ಲಿ ಪಕ್ಷ ಬರಬಾರದು ಅನ್ನೋದು ನನ್ನ ಅಭಿಪ್ರಾಯ. ನಂತರದಲ್ಲಿ ಈ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮ ನಾವು ಕಳೆದ ಸರ್ಕಾರದ ವತಿಯಿಂದ ಸತತವಾಗಿ 4ನೇ ವರ್ಷ ಆಚರಣೆ ಆಗ್ತಿದೆ. ಸರ್ಕಾರ ಜಯಂತಿ ಆಚರಣೆ ಬರಬೇಕಾದ್ರೆ ಪ್ರಮುಖ ಸಮಾಜದ ಅನೇಕ ಸಂಘಟನೆಯ ಹೋರಾಟ ತಮ್ಮೆಲ್ಲರ ಶ್ರಮದಿಂದ ತಾವೆಲ್ಲರೂ ಕೂಡ ಸಂಘಟನೆ ಮಾಧ್ಯಮ ಮಿತ್ರ ಶಕ್ತಿ ತುಂಬಿದ ಕರ್ನಾಟಕ ಸರ್ಕಾರದ ವತಿಯಿಂದ ನಾರಾಯಣ ಗುರುಗಳ ಜಯಂತಿ ಆಯಿತು. ಮೊದಲದಾಗಿ ಈ ಒಂದು ವಿಷಯವಾಗಿ ತಮ್ಮೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಹೋರಾಟಕ್ಕೆ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು ನಮಗೆ ಒಳ್ಳೆ ರೀತಿಯ ಪ್ರಕಟವನ್ನು ಪ್ರಕಟಿಸಿ ಸರ್ಕಾರ ಗಮನಕ್ಕೆ ತರುವಲ್ಲಿ ಯಶಸ್ವಿ ಆದರು. ಸೊ ಅದೇ ರೀತಿಯಾಗಿ ಕಳೆದ ವರ್ಷ ನಾವು 11/11/2018 ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡು ತಾಲೂಕಿನ ನ್ಯಾಸರ್ಗಿ ಗ್ರಾಮದ ಶ್ರೀ ನಾರಾಯಣ ಗುರು ಮಂದಿರದಿಂದ ಬೀಡಿಗ ಬಿಲವ ಸಮಾಜದ 26 ಉಪಜಾತಿಗಳನ್ನು ಒಳಗೊಂಡಂತೆ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಕರ್ನಾಟಕ